ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಮುಂದೆ ಮಾರಾಟಕ್ಕೆ ತಂದಿರೋ ಗಾಡಿ ಬಂದು ಐಚರ್ 380 ಎಂಬ 38 HP ಟ್ಯಾಕ್ಟ್ರು. ಯಾರು ಕೂಡ ವಿಡಿಯೋ ಮಿಸ್ ಮಾಡ್ಕೋಬೇಡಿ, ಯಾಕಂದರೆ ತುಂಬ ಕಡಿಮೆ ಬೆಲೆಯಲ್ಲಿ ಗಾಡಿ ಸಿಗ್ತಾಯಿದೆ. ಆದ್ದರಿಂದ ಯಾರಾದರೂ ಕಡಿಮೆ ಬೆಲೆಯಲ್ಲಿ ಗಾಡಿ ನೋಡೋರಾಗಿದ್ದರೆ ವಿಡಿಯೋ ಮಾತ್ರ ಮಿಸ್ ಮಾಡ್ಕೋಬೇಡಿ. ಗಾಡಿ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮೊದಲು ಒಂದು ಸಣ್ಣ ಮಾಹಿತಿ, ಅದೇನಪ್ಪ ಅಂದರೆ ಒಂದು ವೇಳೆ ನಿಮ್ಮಲ್ಲಿ ಯಾವುದಾದ್ರೂ ಸೆಕೆಂಡ್ ಹ್ಯಾಂಡ್ ವಾಹನ ಮಾರಾಟಕ್ಕಿದ್ದರೆ ಈ ನಂಬರ್ಗೆ ಫೋಟೋಸ್ ಕಳಿಸ್ಕೊಡಿ. ಈ ನಂಬರ್ಗೆ ವಾಟ್ಸಪ್ಗೆ ಫೋಟೋಸ್ ಕಳಿಸ್ಕೊಟ್ರೆ ಈಗ ವಿಡಿಯೋ ನೋಡ್ತಿದ್ದೀರಲ್ಲ, ಇದೇ ಥರ ನಿಮ್ಮ ವಾಹನದ ವಿಡಿಯೋ ಕೂಡ ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡಿ ಕೊಡ್ತೇನೆ. ಗ್ಯಾರಂಟಿ ಕೊಡ್ತೀನಿ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ಗಾಡಿ ಸೇಲ್ ಆಗ್ತವೆ. ಯಾಕಂದರೆ ವಿಡಿಯೋ ತುಂಬ ಜನರಿಗೆ ರೀಚ್ ಆಗೋದ್ರಿಂದ ಗಾಡಿ ಕೂಡ ಸೇಲ್ ಆಗ್ತವೆ. ಆ್ಯಂಡು ಬ್ರೋಕರ್ಗಳ ಸಹಾಯವಿಲ್ಲದೆ, ಖರ್ಚು ಕೂಡ ಇಲ್ಲದೆ ಈಸಿಯಾಗಿ ನಿಮ್ಮ ಟ್ಯಾಕ್ಟ್ರನ್ನ ಸೇಲ್ ಮಾಡ್ಕೋಬೋದು. ನೋಡಿ, ನಿಮ್ಮದು ಯಾವುದಾದ್ರೂ ಸೆಕೆಂಡ್ ಹ್ಯಾಂಡ್ ಇದ್ದರೆ ಕಳಿಸ್ಕೊಡಿ, ಅಥವಾ ಯಾರ್ದಾದ್ರೂ ಇದ್ದರೆ ಅಂಥವ್ರಿಗೆ ಕೂಡ ಮಾಹಿತಿ ಕೊಡಿ ಅಂತ ಹೇಳ್ತೇನೆ. ಓಕೆ, ಬನ್ನಿ ಗಾಡಿ ಬಗ್ಗೆ ನೋಡೋಣ. ಐಚರ್ 380 ಎಂಬ 38 HP ಟ್ಯಾಕ್ಟ್ರು, ಮಾಡಲು 2011, 2011 ಮಾಡಲ್ ಗಾಡಿ ಓನರು 3ನೇ ಓನರು, ತೊಗೊಳ್ಳೋರು 4ನೇ ಓನರ್ ಆಗ್ತೀರಾ. ಇದು ನಾರ್ಮಲ್ ಸ್ಟೇರಿಂಗು, ಆಯಿಲ್ ಬ್ರೇಕರು ಗಾಡಿ. ಇನ್ನು ಗಾಡಿದು ಟೈರ್ ವಿಷಯಕ್ಕೆ ಬಂದರೆ ಫ್ರಂಟು ಹೊಸ ಟೈರ್ ಅಂತ ಓನರ್ ಹೇಳ್ತಿರೋದು. ಮುಂದಿನ ಟೈರು ಹೊಸ ಟೈರು, ಹಿಂದಿಂದು ಬಂದು ಕೇಸಿಂಗ್ ಟೈರು. ಒಂದು 60%ವರೆಗೂ ಬಟನ್ ಇರ್ಬೋದು ಅಂತ ಓನರ್ ಹೇಳ್ತಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ಕೂಡ ನೋಡ್ತಿದ್ದೀರ ಯಾವ ಲೆವೆಲ್ಗೆ ಬಟನ್ ಇದೆ ಅಂತ. ಮುಂದಿನ ಟೈರು ಹೊಸ ಟೈರು, ಮುಂದಿನ ಟೈರ್ ಕೂಡ ಚೆನ್ನಾಗಿದೆ. ಹಿಂದಿಂದು ಅದು ಕೂಡ ಕೇಸಿಂಗ್ ಟೈರೇ, ಒಂದು 60%ವರೆಗೂ ಬಟನ್ ಇರ್ಬೋದು ಅಂತ ಓನರ್ ಹೇಳ್ತಿರೋದು. ಇನ್ನು ಗಾಡಿದು ಯಾವುದೇ ಥರದ ಲೋನ್ ಇಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಆ್ಯಂಡು ಗಾಡಿದು ಇನ್ಶೂರೆನ್ಸ್ ಕೂಡ ಇದೆ. ಗಾಡಿ ಈಸಿಯಾಗಿ ತೊಗೋಬೋದು. ಲೊಕೇಶನ್ ಬಂದು ಗಾಡಿ ಮಾರಾಟಕ್ಕಿರೋದು ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ದಿಂಡವಾರ ಎಂಬ ಗ್ರಾಮದಲ್ಲಿ ಈ ಟ್ಯಾಕ್ಟರ್ ನಿಮಗೆ ಮಾರಾಟಕ್ಕೆ ಸಿಗುತ್ತೆ. ಇನ್ನು ಪ್ರೈಸ್ ಬಗ್ಗೆ ಹೇಳೋದಾದರೆ ಅವಾಗ ಹೇಳ್ದಂಗೆ 1,80,000 ಪ್ರೈಸ್ ಹೇಳ್ತಿರೋದು. ಕೇವಲ 1,80,000 ಪ್ರೈಸ್ ಹೇಳ್ತಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಒಂದು ಸಾರಿ ಗಾಡಿ ಓನರ್ ಜೊತೆ ಮಾತಾಡಿ ನೋಡಿ. ಗಾಡಿ ಓನರ್ ನಂಬರು ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿದ್ದೇನೆ. ಈಗ ವಿಡಿಯೋ ನೋಡ್ತಿದ್ದೀರಲ್ಲ, ಈ ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಲಾಸ್ಟ್ ನಂಬರ್ ಬಂದು 32 ಗಾಡಿ ಓನರ್ ನಂಬರ್ ಇದೆ. ಒಂದು ವೇಳೆ ವಿಡಿಯೋ ಕೆಳಗಡೆ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆಗಿದೆ ಅಂತ ಅರ್ಥ. ನೋಡಿ, ನಿಮಗೆ ಓಕೆ ಅನಿಸಿದರೆ ತೊಗೊಳ್ಳಿ. ಒಂದು ಸಾರಿ ಮಾತಾಡಿ ನೋಡಿ. ತೊಗೊಳ್ಳೋರು ಲೊಕೇಶನ್ಗೆ ಹೋಗಿ ಗಾಡಿ ನೋಡಿ ತೊಗೊಳ್ಳಿ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಯಾರಾದರೂ ತೊಗೊಳ್ಳೋರಿಗೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಅಥವಾ ಯಾರಾದರೂ ಮಾರಾಟ ಮಾಡೋರಿದ್ದರೂ ಕೂಡ ಅಂಥವ್ರಿಗೆ ನಮ್ಮ ಚಾನಲ್ ಬಗ್ಗೆ ತಿಳಿಸಿ, ಅಥವಾ ವಿಡಿಯೋ ಶೇರ್ ಮಾಡಿ. ಯಾಕಂದರೆ ಅವರಿಗೂ ಕೂಡ ಹೆಲ್ಪ್ ಆಗಲಿ ಎಂಬ ಉದ್ದೇಶದಿಂದ. ಆ್ಯಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಲೇಟಾಗಿ ವಿಡಿಯೋ ನೋಡೋದ್ರಿಂದ ಗಾಡಿಗಳು ಸೇಲ್ ಆಗ್ತವೆ. ಆದ್ದರಿಂದ ಯಾವುದೇ ರೀತಿಯಿಂದ ಉಪಯೋಗ ಇಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮಾಡೋ ಪ್ರತಿ ವಿಡಿಯೋ ನಿಮಗೆ ಮೊದಲು ತಲುಪುತ್ತೆ. ಗಾಡಿ ಖರೀದಿ ಮಾಡಲು ಕೂಡ ತುಂಬ ಹೆಲ್ಪ್ ಆಗುತ್ತೆ. ದಿನಾಲು 3 ವಿಡಿಯೋ 4 ವಿಡಿಯೋ ಬರ್ತವೆ. ನಿಮಗೆ ಬೇಕಾದಂಥ ಟ್ಯಾಕ್ಟ್ರು ಖಂಡಿತವಾಗಿ ಸಿಗುತ್ತೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆ, ಮುಂದೆ ನೋಡಿದರೆ ಮತ್ತೆ ಇದೇ ರೀತಿ ಒಂದು ಒಳ್ಳೆಯ ಟ್ಯಾಕ್ಟ್ರ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.